ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಯೂಟ್ಯೂಬ್ ಚಾನಲ್ ರಿವ್ಯೂ ಮಾಡೋಣ. ಈ ಯೂಟ್ಯೂಬ್ ಚಾನಲ್ಲು ನಿಮಗೆಲ್ಲರಿಗೂ ಚಿರಪರಿಚಿತ ಆಗಿರುತ್ತೆ. ಅದರ ಹೆಸರೇ ಡಾಕ್ಟರ್ ಬ್ರೋ ಕನ್ನಡ ಅಂತ. ಸೊ ಡಾಕ್ಟರ್ ಬ್ರೋ ಕನ್ನಡ ಚಾನಲ್ ಇದೆಯಲ್ಲ, ಇದು 568,000 ಅಂದರೆ 568,000 ಸಬ್ಸ್ಕ್ರೈಬರ್ಸನ್ನು ಹೊಂದಿದೆ. 102 ವಿಡಿಯೋಗಳನ್ನು ಹಾಕ್ತಾರೆ, ವೆರಿ ಗೇಮ್ ಚಲೋ, ಅದ್ಭುತವಾದ ವಿಡಿಯೋಗಳನ್ನೆಲ್ಲ ಮಾಡಾಕ್ತಾರೆ. ನಾನು ಇವರ ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳನ್ನು ನೋಡಿದ್ದೀನಿ. ಅದರಲ್ಲೂ ರಷ್ಯಾ ಹೋದಂತಹ ವಿಡಿಯೋಗಳು, ಆಮೇಲೆ ಅವರ ಯೂಟ್ಯೂಬ್ ವಿಡಿಯೋಸಿಂದ ಅರ್ನಿಂಗ್ಸ್ ಎಷ್ಟು ಬರುತ್ತೆ ಅಂತ ಅದ್ರ ಬಗ್ಗೆ ಆನೆಸ್ಟ್ ಆಗಿ ಅವರು ಹೇಳ್ಕೊಂಡಿದ್ದಾರೆ. ಅದು ಆಮೇಲೆ ಬೇರೆ ಬೇರೆ ಊರುಗಳಿಗೆ ಹೋಗಿರೋಂಥ ವಿಡಿಯೋಗಳು, ಇವೆಲ್ಲವನ್ನು ಅವರು ತಮ್ಮ ಯೂಟ್ಯೂಬ್ ಚಾನಲ್ಲಿ ಆ ಥರದ ವಿಡಿಯೋಗಳನ್ನು ಹಾಕ್ತಾರೆ. ಇವ್ರ ವಿಡಿಯೋ ಕಂಟೆಂಟ್ ಯಾವ ಥರ ಇರುತ್ತೆ ಅಂದರೆ, ಇವರು ಪ್ರವಾಸ ಹೋಗ್ತಾರೆ, ಬೇರೆ ಬೇರೆ ಪ್ರದೇಶಗಳನ್ನು ಭೇಟಿ ನೀಡ್ತಾರೆ. ಅಲ್ಲಿ ಅಲ್ಲಿದ್ದು ಆಚಾರ ವಿಚಾರ ಸಂಪ್ರದಾಯಗಳು, ಅಲ್ಲಿ ಜನರ ಜೊತೆ ಮಾತಾಡೋದು, ಈ ಥರ ತುಂಬ ಕ್ರಿಯೇಟಿವ್ ಆಗಿ ಇವರು ವಿಡಿಯೋಗಳನ್ನು ಮಾಡ್ತಾರೆ. ಕಂಟೆಂಟಲ್ಲಿ ತುಂಬ ಕ್ರಿಯೇಟಿವಿಟಿ ಇರುತ್ತೆ. ಆಮೇಲೆ ಇವರು ಮಾತನಾಡೋ ಶೈಲಿ ಬಹಳಷ್ಟು ಚೆನ್ನಾಗಿರುತ್ತೆ. ಮಾತಾಡೋ ಶೈಲಿಯಲ್ಲಿ ಹಾಸ್ಯ ಲೇಪನ ಇರುತ್ತೆ. ಇಂಗ್ಲೀಷ್ನಲ್ಲಿ ಮಾತಾಡ್ತಿರ್ತಾರೆ, ಮಧ್ಯೆ ಮಧ್ಯೆ ಕನ್ನಡ ಪದಗಳನ್ನು ಸೇರಿಸಿ ಅವರಿಗೆ ಬೆಚ್ಚಿ ಬೆರಗಾಗೋ ಥರ ಮಾಡ್ತಾರೆ. ಆಮೇಲೆ ಅವರು ತುಂಬ ಕೇಳೋರಿಗೆ ನೋಡೋರಿಗೆ ಆಸಕ್ತಿ ಹುಟ್ಟುವ ಥರ ಅವರು ವಿಡಿಯೋ ಕಂಟೆಂಟ್ ಮಾಡ್ತಾರೆ. ಅಂದರೆ ಅವ್ರ ಮುಖದಲ್ಲಿ ಒಂದು ಏನಿರುತ್ತೆ, ಎಂಥೂಸಿಯಾಸಮ್ ಇರುತ್ತೆ. ಅವರು ಬಹಳ ಖುಷಿಯಿಂದ ನಿಮ್ಮನ್ನು ಸುತ್ತಮುತ್ತ ನೋಡ್ತಾ ಇರ್ತಾರೆ. ಆಮೇಲೆ ಹೆಚ್ಚಿನದಾಗಿ ಅವರು ಮಾಡೋಂಥ ವಿಡಿಯೋಗಳಿಗೆ ಒಂದಷ್ಟು ತಯಾರಿ ಮಾಡಿರ್ತಾರೆ. ಇದು ಯಾರೂ ಅಂದ್ಕೊಳ್ಳಲ್ಲ, ವಿಡಿಯೋ ನೋಡ್ತಾ ಇರೋರು ನಾವೇನಂತೀವಿ, ಮಾಹಿತಿ ಸಿಗುತ್ತೆ ನಮಗೆ. ಇವರು ಸುತ್ತಮುತ್ತಲ ಜಾಗಗಳನ್ನೆಲ್ಲ ತೋರಿಸ್ತಾರೆ, ಪ್ರವಾಸಿ ಸ್ಥಳಗಳನ್ನೆಲ್ಲ ತೋರಿಸ್ತಾರೆ. ಇದ್ರ ಬಗ್ಗೆ ನಾವು ಖುಷಿ ಪಡ್ತೀವಿ. ಆದರೆ ಇದ್ರ ಹಿನ್ನೆಲೆಯಲ್ಲಿ ಒಬ್ಬ ಯೂಟ್ಯೂಬರಿಗೆ ಗೊತ್ತಿರುತ್ತೆ, ನಾವು ಒಂದು ವಿಡಿಯೋ ಮಾಡೋ ಮುಂಚೆ ಎಷ್ಟು ಅದಕ್ಕೆ ಪೂರ್ವ ತಯಾರಿ ಬೇಕಾಗುತ್ತೆ, ನಾವು ಅದ್ರ ಹಿಂದೆ ಎಷ್ಟು ಶ್ರಮ ಪಡಬೇಕಾಗುತ್ತೆ, ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕೆ ಏನು ಮಾಡಬೇಕಾಗುತ್ತೆ, ಇದೆಲ್ಲವನ್ನ ನಾವು ತಿಳ್ಕೊಂಡಿರ್ತೀವಿ. ಹಾಗಾದ್ರಿಂದ ನಮ್ಗೇನು ಗೊತ್ತಾಗುತ್ತೆ ಅಂದರೆ, ಅವರು ಯಾವುದೇ ಒಂದು ವಿಡಿಯೋ ಮಾಡೋದಿತ್ತು ಅದರಿಂದ ಸಾಕಷ್ಟು ಪೂರ್ವ ತಯಾರಿ ಮಾಡ್ತಾರೆ. ಅದರದ್ದು ವಿವರಗಳನ್ನೆಲ್ಲ ಎಕ್ಸಾಕ್ಟ್ಲಿ ಪ್ರಿಸೈಸ್ಲಿ ನಮ್ಗೆ ಹೇಳ್ತಾ ಹೋಗ್ತಾರೆ. ಉದಾಹರಣೆಗೆ ಜಲಿಯನ್ ವಾಲಾಬಾಗು, ಅಮೃತಸರಿಗೆ ಹೋಗಿದ್ದು, ಗೋಲ್ಡನ್ ಟೆಂಪಲ್ಗೆ ಹೋಗಿದ್ದು, ಈ ಥರ ವಿಡಿಯೋಗಳಲ್ಲಿ ನೀವು ನೋಡ್ಬೋದು. ಅವರು ಎಕ್ಸಾಕ್ಟ್ಲಿ ನಿಮ್ಮ ಡಾಟಾ ಕರೆಕ್ಟಾಗಿ ಕನ್ಸೈಸ್ ಡಾಟಾ ಪ್ರಿಸೈಸ್ ಆಗಿ ನಿಮಗೆಲ್ಲ ವಿವರಗಳನ್ನು ಹೇಳ್ತಾರೆ. ಅವರು ಯೂಸ್ ಮಾಡೋಂಥ ಕ್ಯಾಮ್ರಾ ಆಗಿರ್ಬೋದು, ಆಮೇಲೆ ಆಡಿಯೋ ಇಂಪ್ರೂವ್ಮೆಂಟ್ ಆಗಿರ್ಬೋದು, ರೆಕಾರ್ಡಿಂಗಿಗೆ ಅದು ಭಾಳ ಚಿಕ್ಕಟ್ಟಾಗಿರುತ್ತೆ. ನಿಮಗೆ 4K ರೆಸಲ್ಯೂಷನ್ ವಿಡಿಯೋ ಬರ್ತಿರುತ್ತೆ, ನೋಡಲಿಕ್ಕೂ ತುಂಬ ಖುಷಿಯಾಗುತ್ತೆ. ದಿವಸ ಇಡೀ ನಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗೆ ಬಂದರೂ ಸಹ, ನಾನು ಒಂದು 2-3 ಯೂಟ್ಯೂಬ್ ಸಬ್ಸ್ಕ್ರಿಪ್ಷನಲ್ಲಿ, ನಾನು ಸಬ್ಸ್ಕ್ರೈಬ್ ಮಾಡಿರುವಂಥ ಚಾನಲ್ಗಳಲ್ಲಿ 200-300 ಸಬ್ಸ್ಕ್ರೈಬರ್ಸ್ ಇಂದು ನಮ್ಗೆ ಅವರು 200-300 ಯೂಟ್ಯೂಬ್ ಚಾನಲಿನ ವಿಡಿಯೋಗಳನ್ನು ನಾನು ಕಡ್ಡಾಯವಾಗಿ ನೋಡೇ ನೋಡ್ತೀನಿ. ಅದರಲ್ಲಿ ಡಾಕ್ಟರ್ ಬ್ರೋ ಅವರ ಚಾನಲ್ ಸಹ ಒಂದು. ಸೊ ಈಗ ಇವರು ಇಷ್ಟೆಲ್ಲ ಕಷ್ಟಪಟ್ಟು 102 ವಿಡಿಯೋ ಮಾಡ್ತಾರೆ, ಲಕ್ಷಾಂತರ ವ್ಯೂಗಳೆಲ್ಲ ಬಂದಿದೆ. ಇವರಿಗೆ ಅದರಿಂದ ಎಷ್ಟು ಲಾಭ ಆಗುತ್ತೆ, ಎಷ್ಟು ಅವರು ಹಣ ಗಳಿಸ್ತಾರೆ ಅಂತೇಳಿ ಎಲ್ಲರಿಗೂ ಒಂದು ಸಹಾಯ ಇರುತ್ತೆ. ಎಲ್ಲರಿಗೂ ಮನಸ್ಸಲ್ಲಿ ಒಂದು ಮೂಲೆಯಲ್ಲಿ ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು, ಅದರಿಂದ ನಾನು ಏನಾದರೂ ಒಳ್ಳೊಳ್ಳೆ ಕಂಟೆಂಟನ್ನು ಹಾಕಿ ಜನರಿಗೆ ಇಷ್ಟ ಆಗೋ ಥರ ಕಂಟೆಂಟ್ ಮಾಡಬೇಕು, ನಮಗೂ ಸಬ್ಸ್ಕ್ರೈಬರ್ಸ್ ಬರಬೇಕು, ನಮ್ಮನ್ನು ಜನ ಇಷ್ಟಪಡಬೇಕು, ನಾನು ದೊಡ್ಡ ಪಾಪ್ಯುಲರ್ ಸ್ಟಾರ್ ಆಗಬೇಕು ಅಂತೆಲ್ಲ ಎಲ್ಲರಿಗೂ ಆಸೆ ಇರುತ್ತೆ. ಅದೇ ಥರ ಡಾಕ್ಟರ್ ಬ್ರೋ ಅವ್ರದ್ದು ಕಂಟೆಂಟ್ ಬಗ್ಗೆ ನಾವು ವಿವರ ನೋಡ್ತಾ ಹೋಗ್ತೇವೆ. ನೋಡಿದವರಿಗೆ ಈಗ 102 ಇರುವಂಥ ವಿಡಿಯೋ ಇದೆ, 564,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವರಿಗೆ ಅರ್ನಿಂಗ್ಸ್ ಬಂದುಬಿಟ್ಟು ಅವರಿಗೆ ಸಾಕಷ್ಟಿದ್ದರಿಂದ ಅರ್ನಿಂಗ್ಸ್ ಇರುತ್ತೆ. ಅರ್ನಿಂಗ್ಸ್ ನನ್ನ ಪೇಜಲ್ಲಿದೆ, ಅದನ್ನು ಇನ್ನೊಮ್ಮೆ ಮುಂದಿನ ವಿಡಿಯೋ ಇದೆ. ಸಬ್ಸ್ಕ್ರೈಬರ್ಸ್ ಹೇಗೆ ಎವಾಲ್ವ್ ಆದ್ರು ಅಂತೇಳಿ ಚಾರ್ಟಲ್ ತೋರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಅವರು ಎಷ್ಟು ಕಾಸ್ಟ್ ಮಾಡ್ತಾರೆ ಅಂತ. ಓಕೆ, ಅವರು ಹೆಚ್ಚಿಗೆ $1,400 ಅವ್ರ ಪ್ರತಿ ತಿಂಗಳಿಗೆ $1,400 $24,000 ಒಳಗೆ ಅವರು ಸಂಪಾದನೆ ಮಾಡ್ತಾರೆ ಪ್ರತಿ ತಿಂಗಳು ನೋಡಿ. ಇವತ್ತಿನ ದಿವಸ ನೋಡೋಣ, 12 ಜೂನ್ 2022
$42-$947 ಇದು ಎಸ್ಟಿಮೇಟೆಡ್ ಅರ್ನಿಂಗ್ ಯೂಸಿಗೆ. ಸೊ ತಿಂಗಳಿಗೆ ಹೆಚ್ಚು ಕಮ್ಮಿ ನಾನು ಹೇಳಿದ್ನಲ್ಲ, ಆಗ ಮಂತ್ಲಿ $1,200 $26,000 ಅವರು ಡಾಲರ್ ಲೆಕ್ಕದಲ್ಲಿ ದುಡಿತಾ ಇದ್ದಾರೆ. ಒಂದು ಕನ್ನಡ ಚಾನಲಲ್ಲಿ ಡಾಲರ್ ಲೆಕ್ಕದಲ್ಲಿ ದುಡಿಯುವಂತಹ ಕಂಟೆಂಟನ್ನು ಮಾಡಿ ಇಷ್ಟೊಂದು ಸಬ್ಸ್ಕ್ರೈಬರ್ಸನ್ನು ಸಂಪಾದನೆ ಮಾಡಿ ಹಣ ಗಳಿಸ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ಶ್ರಮ ಇರುತ್ತೆ. ಯೂಟ್ಯೂಬ್ ವೀಡಿಯೋ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ, ಸಾಕಷ್ಟು ಪರಿಶ್ರಮ ಬೇಕಾಗುತ್ತೆ, ಸಮಯ ಅದಕ್ಕೋಸ್ಕರ ಮೀಸಲಿಡಬೇಕಾಗುತ್ತೆ. ಇದೆಲ್ಲವನ್ನು ಯಾರು ಬೇಕಾದರೂ ಮಾಡ್ಬೋದು, ಆದರೆ ಆ ಡೆಡಿಕೇಶನ್ನು ಆ ಶ್ರದ್ಧೆ ಇರಲೇಬೇಕಾಗುತ್ತೆ. ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಆಜಾದ್ ಡೋಂಗ್ರಿ, ಇದನ್ನು ಸಹ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ನಾನು ನನ್ನ ಯೂಟ್ಯೂಬ್ ಚಾನಲ್ ಶುರು ಮಾಡಿ ಸಾಕಷ್ಟು ವರ್ಷ ಆಗಿದೆ. 2010 ನಾನು ಮೊದಲನೇ ವಿಡಿಯೋ ಹಾಕಿದೆ, ಈಗ 2022 ನನ್ನ 373 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇನ್ನು ಕೆಲವು ಸೊನ್ನೆಗಳು ಸೇರಿಬಿಟ್ರೆ ನನಗೂ ಮಾನಿಟೈಸ್ ಆಗುತ್ತೆ ಯೂಟ್ಯೂಬ್ ಚಾನಲ್ಲು. ಆಗ ನನ್ನ ವಿಡಿಯೋಗಳ ಬಗ್ಗೆನೂ ನಾನೊಂದು ರಿವ್ಯೂ ಮಾಡಿ ನಿಮಗೆಲ್ಲ ಅದ್ರ ಬಗ್ಗೆ ತಿಳಿಸ್ತೀನಿ. ಅಲ್ಲಿವರೆಗೆ ಧನ್ಯವಾದಗಳು. ಎಲ್ಲರೂ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಹೆಸರು ಆಜಾದ್ ಡೊಂಗ್ರಿ, ASZAD DONGRI. ಧನ್ಯವಾದಗಳು.